ಸರ್ಕಾರದ ವಿರುದ್ಧ ಮುಗಿಬೀಳಲು ಕಾಂಗ್ರೆಸ್ ತಯಾರಿ. ಸದನದಲ್ಲಿ ಸದ್ದು ಮಾಡಲಿದೆಯಾ ಡ್ರಗ್ಸ್ ಮಾಫಿಯಾ ವಿಚಾರ? ರಾಗಿಣಿಗೂ ಬಿಜೆಪಿಗೂ ಸಂಬಂಧ ಇದೆ ಅಂತ ಪ್ರತಿಪಕ್ಷ ನಾಯಕರ ಆರೋಪ. ಜಮೀರ್ ಅಹಮದ್ ಪರ ಸಿದ್ದರಾಮಯ್ಯ ಭರ್ಜರಿ ಬ್ಯಾಟಿಂಗ್. ಸೆಪ್ಟೆಂಬರ್ 21ರಿಂದ ಕರ್ನಾಟಕ ವಿಧಾನಸಭೆ ಅಧಿವೇಶನ ಆರಂಭವಾಗಲಿದೆ. ಈ ಬಾರಿ ಬಿಜೆಪಿ ಸರ್ಕಾರದ ವಿರುದ್ಧ ಮುಗಿಬೀಳಲು ಕಾಂಗ್ರೆಸ್ ನಿರ್ಧಾರ ಮಾಡಿದೆ. ಕಾಂಗ್ರೆಸ್ನ ಎಲ್ಲ ಶಾಸಕರು ಪರಿಷತ್ ಸದಸ್ಯರ ಜೊತೆ ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯ ಇಂದು ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ತನ್ನ ಶಾಸಕ ಹಾಗೂ ಪರಿಷತ್ ಸದಸ್ಯರ ಜೊತೆ ಪ್ರತಿಪಕ್ಷ ನಾಯಕ ಚರ್ಚೆ ನಡೆಸಿದ್ದಾರೆ. ಸದನದಲ್ಲಿ ಧ್ವನಿ ಎತ್ತಬೇಕಿರುವ ವಿಷಯಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಈಗಾಗಲೇ ಸರ್ಕಾರದ ವಿವಾದಾತ್ಮಕ ಕಾಯ್ದೆಗಳ ಜಾರಿ ಮಾಡಿದೆ. ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ, ಎಪಿಎಂಸಿ ತಿದ್ದುಪಡಿ ಕಾಯ್ದೆ, ಕಾರ್ಮಿಕ ತಿದ್ದುಪಡಿ ಕಾಯ್ದೆ, ಇದರ ಬಗ್ಗೆ ಸದನದಲ್ಲಿ ಆಡಳಿತ ಪಕ್ಷವನ್ನ ಕಟ್ಟಿಹಾಕಲು ಕಾಂಗ್ರೆಸ್ ಸಿದ್ಧತೆ ನಡೆಸಿದೆ. ಇನ್ನು ಡಿಜೆ ಹಳ್ಳಿ ಗಲಭೆ ಪ್ರಕರಣ ಮತ್ತು ಬೆಂಗಳೂರಿನಲ್ಲಿ ಎಡೆ ಎತ್ತುತ್ತಿರುವಂತಹ ಡ್ರಗ್ಸ್ ಮಾಫಿಯಾ ಕುರಿತು ಸದನದಲ್ಲಿ ಚರ್ಚೆ ನಡೆಯಲಿದೆ. ಈ ಎಲ್ಲ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪಿಸಿ ಸರ್ಕಾರಕ್ಕೆ ಮುಜುಗರ ಸೃಷ್ಟಿಸಲು ತಯಾರಿ ಶುರುವಾಗಿದೆ. ಡ್ರಗ್ಸ್ ಮಾಫಿಯಾ ವಿಚಾರದ ಬಗ್ಗೆ ಹೆಚ್ಚು ಗಮನ, ಹೆಚ್ಚು ಜಾಗರೂಕರಾಗಿರುವಂತೆ ಶಾಸಕರಿಗೆ ಸಿದ್ದು ಸೂಚನೆ ನೀಡಿದ್ದಾರೆ. ನಂತರ ಮಾತನಾಡಿದ ಸಿದ್ದರಾಮಯ್ಯ ಪ್ರತಿಯೊಬ್ಬ ಶಾಸಕರು ಅಧಿವೇಶನದಲ್ಲಿ ಭಾಗವಹಿಸಲು ತಿಳಿಸಿದ್ದಾರೆ. ಒಟ್ಟು 1200 ಪ್ರಶ್ನೆಗಳನ್ನು ಸಿದ್ಧಪಡಿಸಿದ್ದೇವೆ. ಇದೇ 16ರಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆಸುತ್ತೇವೆ. ಇವತ್ತು ಸಭೆಯ ಬಗ್ಗೆ ನಾನು ಮಾತನಾಡಲ್ಲ. ಅವತ್ತು ಸದನದಲ್ಲಿ ಯಾರು ಏನು ಮಾತನಾಡಬೇಕು ಅದನ್ನ ಚರ್ಚೆ ಮಾಡ್ತೇವೆ. ಡ್ರಗ್ಸ್ ವಿಚಾರವನ್ನ ಅವತ್ತೇ ಚರ್ಚೆ ಮಾಡ್ತೇವೆ. ಮೆಡಿಕಲ್ ಕಿಟ್ ಖರೀದಿ ಹಗರಣ ಇರಬಹುದು, ಸರ್ಕಾರ ತಂದಿರುವ ಕಾಯ್ದೆಗಳಿರಬಹುದು, ಕೊರೋನಾ ಭ್ರಷ್ಟಾಚಾರವಿರಬಹುದು. ಸದನದಲ್ಲಿ ಎಲ್ಲವನ್ನ ಪ್ರಸ್ತಾಪ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ಡ್ರಗ್ ಮಾಫಿಯಾ ಪ್ರಕರಣದಲ್ಲಿ ಬಂಧನವಾಗಿರುವ ನಟಿ ರಾಗಿಣಿಗೂ ಕಾಂಗ್ರೆಸ್ಸಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ. ಈ ಸಂಬಂಧ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಿದ್ದರಾಮಯ್ಯ, ಡ್ರಗ್ಸ್ ಮಾಫಿಯಾ ಬಗ್ಗೆ ಅಧಿವೇಶನದಲ್ಲಿ ಮಾತನಾಡ್ತೇನೆ. ಡ್ರಗ್ಸ್ ನಮ್ಮ ಕಾಲದಲ್ಲೂ ಇತ್ತು, ಅವರ ಕಾಲದಲ್ಲೂ ಇತ್ತು, ಎಲ್ಲರ ಕಾಲದಲ್ಲೂ ಡ್ರಗ್ಸ್ ಇತ್ತು. ನಾವು ಕೂಡ ಅದನ್ನ ಮಟ್ಟ ಹಾಕಲು ಯತ್ನಿಸಿದ್ದೆವು ಅನ್ನುವಂತಹ ಮಾತುಗಳನ್ನು ಸಹ ಹೇಳಿದ್ರು. ಈಗ ಅವರ ಕಾಲದಲ್ಲಿ ಇದು ಬಯಲಿಗೆ ಬಂದಿದೆ. ತಪ್ಪಿತಸ್ಥರು ಯಾರೇ ಇದ್ದರೂ ಶಿಕ್ಷೆ ಆಗಬೇಕು. ರಾಗಿಣಿಗೂ ಬಿಜೆಪಿಗೂ ಸಂಬಂಧ ಇಲ್ಲ ಅಂತಾರೆ. ಆದರೆ ಆಕೆ ಬಿಜೆಪಿ ಪರ ಪ್ರಚಾರ ಮಾಡಿರೋದಕ್ಕೆ ಸಾಕ್ಷಿ ಇದೆ, ಫೋಟೋಗಳು, ವಿಡಿಯೋಗಳು ಇವೆ ಅಂತ ಬಿಜೆಪಿ ವಿರುದ್ಧವೇ ಸಿದ್ದರಾಮಯ್ಯ ಆರೋಪವನ್ನ ಮಾಡಿದ್ರು. ಇದು ಎಲ್ಲ ಕಾಲದಲ್ಲೂ ಕೂಡ ನಡೀತಾ ಇತ್ತು. ನಮ್ಮ ಕಾಲದಲ್ಲೂ ಇತ್ತು, ಇವ್ರ ಕಾಲದಲ್ಲೂ ಇತ್ತು, ಹಿಂದೆ ಇವರಿದ್ದಾಗಲೂ ಇತ್ತು. ದೇಶದಲ್ಲಿ ಅನೇಕ ಕಡೆಗಳಲ್ಲಿ ಇದೆ, ಇಲ್ಲ ಅಂತ ಹೇಳ್ಬಾರ್ದು. ಹೇಳಿದ್ರೆ ಸುಳ್ಳು ಹೇಳ್ದಾಗುತ್ತದೆ. ನಮ್ಮ ಕಾಲದಲ್ಲೂ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಇವತ್ತು ಬೆಳಕಿಗೆ ಬಂದ್ಬಿಟ್ಟಿದೆ ಇದು. ಇದು NSP ಎರಡು NSP ಅಲ್ವಾ? NCB ನಾರ್ಕೋಟಿಕ್ ಕ್ರೈಮ್ ಬ್ರಾಂಚ್ ಅಂತ, ಕ್ರೈಮ್ ಬ್ಯೂರೋ, ನಾರ್ಕೋಟಿಕ್ ಕ್ರೈಮ್ ಬ್ಯೂರೋರವರು ಇದನ್ನು ಮಾಡಿರ್ತಕ್ಕಂಥದ್ದು. ಅದಾದ ಮೇಲೆ ಈಗ ಪೊಲೀಸ್ನವರು CCB ಅವರು ಕೈಗೆತ್ಕೊಂಡಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಅದರಲ್ಲಿ ಯಾರೇ ಇರಲಿ, ಅದನ್ನು ಮಾರಾಟ ಮಾಡೋರು ಇರ್ಬೋದು, ಸಪ್ಲೈ ಮಾಡೋರು ಇರ್ಬೋದು, ಕನ್ಸ್ಯೂಮ್ ಮಾಡೋರು ಇರ್ಬೋದು, ಅದನ್ನು ಬೆಳೆಯೋರು ಇರ್ಬೋದು, ಪ್ರೊಡ್ಯೂಸ್ ಮಾಡೋರು ಇರ್ಬೋದು, ಯಾರೇ ಇದ್ರೂ ಕೂಡ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಶಿಕ್ಷೆ ಆಗಲೇಬೇಕು. ದರ್ ಇಸ್ ಎ ನಾರ್ಕೋಟಿಕ್ ಆಕ್ಟ್ ಇದೆ, 10 ವರ್ಷ ಮಿನಿಮಮ್ ಇಂಪ್ರಿಸನ್ಮೆಂಟ್ ಇದೆ, ಆಮೇಲೆ ಜೀವಾವಧಿ ಶಿಕ್ಷೆ ಇದೆ ಮ್ಯಾಕ್ಸಿಮಮ್. ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ರಾಜಕಾರಣಿಗಳ ಮಕ್ಕಳೇ ಇರಲಿ, ರಾಜಕಾರಣಿಯೇ ಆಗಿರಲಿ, ಯಾರೇ ಇರಲಿ ಡ್ರಗ್ಸ್ ಕೇಸಲ್ಲಿ ಶಿಕ್ಷೆಯಾಗಲಿ. ಯಾರೇ ಇದ್ದರೂ ತನಿಖೆ ಆಗಲಿ. ಡ್ರಗ್ಸ್ ಮಟ್ಟ ಹಾಕೋಕೆ ನಮ್ಮ ಅವಧಿಯಲ್ಲೂ ಪ್ರಯತ್ನವನ್ನ ಮಾಡಿದ್ದೆವು. ಈಗ ಹೆಚ್ಚಾಗಿ ಬಯಲಿಗೆ ಬರ್ತಾ ಇದೆ. NCB ಈಗ ಎಲ್ಲವನ್ನ ಪತ್ತೆ ಹಚ್ತಾ ಇದೆ. ನಾರ್ಕೋಟಿಕ್ ಆಕ್ಟ್ ಇದೆ, ಅದರ ಪ್ರಕಾರ ಕ್ರಮವನ್ನ ತೆಗೆದುಕೊಳ್ಳಲಿ ಎಂದರು. ಯಾರಾದ್ರು ಅಂತಂದ್ರೆ ರಾಜಕಾರಣಿಗಳು ಬಿಟ್ಟು ಹೇಳಿದ್ನ ನನಗ ನಂಗೆ ಗೊತ್ತಿಲ್ಲಪ್ಪ. ಐ ಡು ನಾಟ್ ನೋ. ನಾನೆಲ್ಲ ಇನ್ವೆಸ್ಟಿಗೇಟಿಂಗ್ ಆಫೀಸರ್. ನೀವು ಹೇಳೋದು ಪತ್ರಿಕೆಯಲ್ಲಿ ಬರೋದು, ಟಿವಿನಲ್ಲಿ ಬರೋದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ. ಲೆಟ್ ದೆಮ್ ಇನ್ವೆಸ್ಟಿಗೇಟ್ ಅಂಡ್ ಥರೋಲಿ. ಇಫ್ ದೇರ್ ಇಸ್ ಎವಿಡೆನ್ಸ್, whoever involves, whether they are politicians or children of the politicians or artists or industrialists or students or anybody else, whoever involves, no exception. Let the police people investigate the matter thoroughly and take action as per the law. ಇನ್ನು BIEC ಮುಚ್ಚುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಸಿದ್ದರಾಮಯ್ಯ, ಮಾಧ್ಯಮಗಳಲ್ಲಿ ನಾನು ಕಮಿಷನರ್ ಮಾತು ನೋಡಿದ್ದೇನೆ, ಅಗತ್ಯವಿಲ್ಲದಿದ್ರೂ ಮಾತನಾಡಿದ್ದಾರೆ. ಕೋವಿಡ್ ಸೆಂಟರ್ ಅಗತ್ಯವಿಲ್ಲ ಅಂತ ಮಾತನಾಡಿದ್ದಾರೆ. ಅವರು ಯಾವ ಕಾರಣಕ್ಕೆ ಮುಚ್ಚುತ್ತಾ ಇದ್ದಾರೆ ನೋಡೋಣ ಅಂತ ಹೇಳಿದ್ದಾರೆ. ಡ್ರಗ್ಸ್ ಪ್ರಕರಣದಲ್ಲಿ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಜಮೀರ್ ಅಹಮದ್ ಮೇಲೆ ಆರೋಪ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಮಾಜಿ ಸಿಎಂ, ಎವಿಡೆನ್ಸ್ ಇದ್ದರೆ ಯಾರಾದರೂ ಆಗ್ಲಿ ತನಿಖೆ ಮಾಡಲಿ. ರಾಗಿಣಿಗೂ ನಮ್ಮ ಪಕ್ಷಕ್ಕೂ ಸಂಬಂಧವಿಲ್ಲ. ಅವರು ಕ್ಯಾಂಪೇನ್ ಇಲ್ಲಿ ಮಾಡಿದ್ದಾರೆ, ತನಿಖೆ ನಡೀತಾ ಇದೆ, ಅದು ಮುಂದುವರಿಯಲಿ. ಯಾರೇ ಇರಲಿ ಆಕ್ಷನ್ ತೆಗೆದುಕೊಳ್ಳಲಿ, ಇದಕ್ಕೆ ನಮ್ಮ ಅಭ್ಯಂತರವೇನಿಲ್ಲ. ರಾಜಕಾರಣಿಗಳು ಇದ್ರೂ ಸರಿ, ಯಾರಾದರೂ ಸರಿ, ಆದಿತ್ಯ ಆಳ್ವ ಇರಲಿ, ಯಾರೇ ಇರಲಿ, ಎಲ್ಲರ ಬಗ್ಗೆಯೂ ತನಿಖೆ ನಡೆಯಲಿ. ತಪ್ಪಿದ್ದರೆ ಕಾನೂನು ಪ್ರಕಾರ ಶಿಕ್ಷೆಯಾಗಲಿ ಅಂತ ಆಗ್ರಹಿಸಿದ್ರು. ನೋಡಪ್ಪ, ನಾನು ಅವರು ಇವರು ಹೆಸರು ಹೇಳಕ್ ಹೋಗೋದಿಲ್ಲ. ಪೊಲೀಸ್ನವರು ತನಿಖೆ ಮಾಡ್ತಾ ಇದ್ದಾರೆ, CCB ಅವರು. ಯಾರ ಮೇಲೆ ಎವಿಡೆನ್ಸ್ ಇದೆ ಮಾಡಲಿ, ಎವಿಡೆನ್ಸ್ ಇರೋರ ಮೇಲೆ ಮಾಡಲಿ. ಇಫ್ ದೇ ಹ್ಯಾವ್ ಗಾಟ್ ಎವಿಡೆನ್ಸ್, ಯಾರಾದರೂ ಆಗಲಿ. ಈಗ ರಾಗಿಣಿ ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ, ಬಟ್ ದೇರ್ ಆರ್ ಫೋಟೋಗ್ರಾಫ್ಸ್ ಟು ಶೋ ದಟ್ ಶಿ ಇಸ್ ಕ್ಯಾಂಪೇನ್ಡ್ ಇನ್ ದಿ ಬೈ ಎಲೆಕ್ಷನ್. ಗೊತ್ತಾಯ್ತಲ್ಲ, ಅದರಿಂದ ನಾನೀಗ ಅದ್ರ ಬಗ್ಗೆ ಏನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಅವರು ತನಿಖೆ ಮುಂದುವರಿಸಲಿ. ತನಿಖೆ ಈಗ ನಡೀತಾ ಇದೆ, ತನಿಖೆ ಮುಂದುವರಿಸಲಿ. ಸಿ, ಇಫ್ ದೆರ್ ಇಸ್ ಎವಿಡೆನ್ಸ್ ಟು ಶೋ XYZ is involved, let the police people take action as per the law. We have no objection, master. We have no objection. ಇನ್ನು ಡ್ರಗ್ಸ್ ಆರೋಪಿಗಳನ್ನ ಬಿಡಿಸಲು ಸಚಿವರು ಪ್ರಭಾವ ವಿಚಾರಕ್ಕೆ ಮಾತನಾಡಿದ ಸಿದ್ದರಾಮಯ್ಯ, ಯಾರಾದ್ರೂ ಆ ರೀತಿ ಮಾಡಿದ್ರೆ ತಪ್ಪು, ಅದರ ಇನ್ಫಾರ್ಮೇಶನ್ ನಾವು ಕಲೆಕ್ಟ್ ಮಾಡ್ತೇವೆ. DJ ಹಳ್ಳಿ ಗಲಭೆ ಬಿಲ್ಗಳ ಬಗ್ಗೆಯೂ ಮಾತನಾಡ್ತೇನೆ. ಸದನದಲ್ಲಿ ಎಲ್ಲ ವಿಚಾರಗಳನ್ನ ಮಾತನಾಡ್ತೇವೆ. ಬಿಜೆಪಿ ನಾಯಕರ ಮೇಲಿನ ಕೇಸ್ ವಾಪಸ್ ವಿಚಾರದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದೇನೆ. ಅದು ಅಧಿಕೃತವಾದ್ರೆ ಸದನದಲ್ಲಿ ಪ್ರಸ್ತಾಪ ಮಾಡ್ತೇವೆ ಎಂದರು.
ಕೈಗಾರಿಕೆಯಲ್ಲಿ ಕರ್ನಾಟಕ 18ನೇ ಸ್ಥಾನ ತಲುಪಿದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ವಿಪಕ್ಷ ನಾಯಕ, ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಕೈಗಾರಿಕೆ 7-8ನೇ ಸ್ಥಾನದಲ್ಲಿತ್ತು. ಆದ್ರೆ ಇದೀಗ ಬಿಜೆಪಿ ಸರ್ಕಾರ ಬಂದಾಗ ಕೈಗಾರಿಕೆಯಲ್ಲಿ ಕರ್ನಾಟಕ 18ನೇ ಸ್ಥಾನಕ್ಕೆ ಹೋಗಿದೆ. ಸಿಎಂ ಯಡಿಯೂರಪ್ಪ ಪುತ್ರ ವಿಜಯೇಂದ್ರ ಹೇಳಿಕೆ, ನಾನು ನೋಡಿದ್ದೇನೆ, ಕೈಗಾರಿಕೆಯಲ್ಲಿ ಕರ್ನಾಟಕ 18ನೇ ಸ್ಥಾನ ಬರುವುದಕ್ಕೆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಹೇಳಿದ್ದಾರೆ. ಹಾಗಾದ್ರೆ ಬಿಜೆಪಿ ಸರ್ಕಾರ 1 ವರ್ಷ ಆಡಳಿತ ನಡೆಸಿದೆ. 1 ವರ್ಷದಲ್ಲಿ ಕೈಗಾರಿಕೆಯಲ್ಲಿ ಯಾಕೆ ಕರ್ನಾಟಕ 18ನೇ ಸ್ಥಾನ ತಲುಪಿದೆ ಅಂತ ಬಿಜೆಪಿ ವಿರುದ್ಧ ಟಾಕ್ ವಾರ್ ನಡೆಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ ಜೊತೆಗೆ ಕೇಂದ್ರ ಸರ್ಕಾರದ ವಿರುದ್ಧ ಕೂಡ ಟಗರು ಗುಡುಗಿದೆ. ಶಿಕ್ಷಕರಿಗೆ ಸಂಬಳ ಕೊಡ್ತಿಲ್ಲ, ಸಿಲಿಂಡರ್ ಸಬ್ಸಿಡಿ ರದ್ದು ಮಾಡಿದ್ದಾರೆ, ರಾಜ್ಯಕ್ಕೆ ಬರಬೇಕಾದ GST ಕಟ್ ಮಾಡಿದ್ದಾರೆ. ಇದರ ಬಗ್ಗೆ ಮೊದಲು ಮಾತನಾಡ್ರಪ್ಪ. ಸರ್ಕಾರ ನಡೆಸೋಕೆ ಆಗದಿದ್ದರೆ ಕೆಳಗಿಳಿಯಿರಿ. ನಿರ್ಮಲಾ ಸೀತಾರಾಮನ್ ಏನ್ ಹೇಳ್ತಾರೆ? ಇವತ್ತು ಎಕಾನಮಿ ಹಾಳಾಗಬೇಕಿದ್ದರೆ ಮೋದಿ ಸರ್ಕಾರವೇ ಕಾರಣ. GDP ಎಲ್ಲಿಗೆ ಕುಸಿದಿದೆ ಗೊತ್ತಿಲ್ವಾ? ಇಷ್ಟೊಂದು ಕೆಳಮಟ್ಟಕ್ಕೆ GDP ಇಳಿದಿರಲಿಲ್ಲ. 23% GDP ಕುಸಿದಿದೆ. ಸುಮಾರು 18 ಲಕ್ಷ ಕೋಟಿ GDP ಕುಸಿದಿದೆ ಅಂತ ಕೇಂದ್ರದ ವಿರುದ್ಧ ಸಿದ್ದರಾಮಯ್ಯ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಎಲ್ಲಕ್ಕೂ ಕೊರೋನಾ ಕಾರಣ ಹೇಳ್ತಾರೆ, ದುಡ್ಡಿಲ್ಲ ಅನ್ನೋದಕ್ಕೆ ಕೊರೋನಾ ಕಾರಣ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ದೇ ಕಾಂಟ್ ಎಕ್ಸ್ಪ್ರೆಸ್ ದೇರ್ ಇನೆಬಿಲಿಟಿ. ಅವರು ಸಾಲನಾರು ಮಾಡಿ ಅಥವಾ ಜಾಗತಿಕ ಬ್ಯಾಂಕ್ಗಳಿಂದ ಸಾಲ ತಗೊಬಂದು, ಜಾಗತಿಕ ಬ್ಯಾಂಕ್ಗಳಿಂದ ವರ್ಲ್ಡ್ ಬ್ಯಾಂಕು, ಆಮೇಲೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕು, ನಬಾರ್ಡು, ಈ ಥರದ ಎಲ್ಲ ಜಾಗತಿಕ ಬ್ಯಾಂಕ್ಗಳ ಮೂಲಕ ಸಾಲ ತಗೊಬಂದು ಕೇಂದ್ರ ಸರ್ಕಾರ ಈ ಪರಿಸ್ಥಿತಿನಲ್ಲಿ ಜನರಿಗೆ ಸಹಾಯ ಮಾಡಬೇಕು. ಸಬ್ಸಿಡಿ ಇಲ್ಲ, ಸಂಬಳ ಕೊಡೋಕ್ಕಾಗಲ್ಲ, GST ಕಾಂಪನ್ಸೇಷನ್ ಕೊಡೋಕ್ಕಾಗಲ್ಲ ಅಂತ ಹೇಳೋದಾದರೆ ನೀವು ಯಾಕೆ ಅಧಿಕಾರದಲ್ಲಿದ್ದೀರಿ? ಬಿಟ್ಟು ಹೋಗಿ. ಹಾಗಾದರೆ ಯು ಆರ್ ಇನ್ ಪವರ್. ನಿಮಗೆ ಜನ ಗೆಲ್ಸಿ ಕಳಿಸಿರೋದು ಇದಕ್ಕೋಸ್ಕರನ? ಇದು ಹೇಳಕ್ಕ GST ಕೊಡಬೇಕಾಗಿರೋದು, ನಿಮ್ಮ GST ಕಾಂಪನ್ಸೇಷನ್ ಕೊಡಬೇಕಾಗಿರೋದು ಲಾ ಆಗಿಲ್ವಾ? ಪಾರ್ಲಿಮೆಂಟ್ನಲ್ಲಿ ಅಮೆಂಡ್ಮೆಂಟ್ ಆಗಿಲ್ವಾ? This is not against the Constitution. This is not against the cooperative federalism. This is not the betrayal of the people of this country. ಇವ್ರ ಜವಾಬ್ದಾರಿಯಿಂದ ನುಣುಚ್ಕೊಳ್ಳಿಕ್ಕೆ ನಿರ್ಮಲಾ ಸೀತಾರಾಮನ್ ಆಕ್ಟ್ ಆಫ್ ಗಾರ್ಡ್ ಅಂತಂದ್ಬಿಟ್ರೆ, ವಾಟ್ ಇಸ್ ದಟ್ ಯು ಆರ್ ಗೋಯಿಂಗ್ ಟು ಡೂ? ಹೌ ಯು ಆರ್ ಡಿಸ್ಚಾರ್ಜಿಂಗ್ ಯುವರ್ ರೆಸ್ಪಾನ್ಸಿಬಿಲಿಟಿ, ಯುವರ್ ಕಾನ್ಸ್ಟಿಟ್ಯೂಷನಲ್ ಆಬ್ಲಿಗೇಷನ್? ದೇ ಶುಡ್ ಟೆಲ್ ದಟ್. ಇನ್ನು 3 ತಿಂಗಳಲ್ಲಿ ಮತ್ತಷ್ಟು ಕೆಳಗೆ ಹೋಗಬಹುದು. GDP ಕುಸಿದ್ರೆ ನಿರುದ್ಯೋಗ ಸಮಸ್ಯೆ ಉದ್ಭವವಾಗುತ್ತೆ. ಈಗಾಗಲೇ 15 ಕೋಟಿ ಉದ್ಯೋಗ ಕಳೆದುಕೊಂಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅವರು ಏನು ಭರವಸೆ ಕೊಟ್ಟಿದ್ರು? 2 ಕಡೆ ಸರ್ಕಾರ ಬಂದ್ರೆ ಸ್ವರ್ಗ ಮಾಡ್ತೇವೆ ಎಂದಿದ್ರು. ಈಗ ಏನ್ ಮಾಡಿದ್ರು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಒಟ್ನಲ್ಲಿ ಈ ಬಾರಿಯ ವಿಧಾನಸಭೆಯ ಅಧಿವೇಶನದಲ್ಲಿ ಸರ್ಕಾರವನ್ನ 4 ದಿಕ್ಕುಗಳಿಂದ ಕಟ್ಟಿಹಾಕಲು ಸಿದ್ದರಾಮಯ್ಯ ಅಂಡ್ ಟೀಮ್ ಭರ್ಜರಿ ತಯಾರಿಯನ್ನ ನಡೆಸಿದೆ. ಇದೇ 21ರಿಂದ ಆರಂಭವಾಗಲಿರುವ ಅಧಿವೇಶನದಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಬಹುದು ಅನ್ನೋದರ ಬಗ್ಗೆ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರೀತಮ್ ಜೊತೆ ಆಕಾಶ್ ಸೊನಾಳೆ, ಸ್ಪೀಡ್ ನ್ಯೂಸ್, ಬೆಂಗಳೂರು.